ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್ ಉಡಿ ಇವಾಗ ತಾನೇ ಬೆಂಗಳೂರಿನ ಒಂದು ನಾಗರಭಾವಿಯಿಂದ ಒಂದು ಪ್ರೊಫೈಲ್ ಇನ್ಫಾರ್ಮೇಷನ್ನ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಪ್ರೊಫೈಲ್ ಮಾತ್ರ ಖಂಡಿತವಾಗಲೂ ಪ್ರತಿ ಒಬ್ಬ ಪರ್ಸನಿಗೆ ಕೂಡ ಲೈಕ್ ಆಗುತ್ತೆ. ಸೊ ಹಾಗಾಗಿ ಕೊನೆಯವರೆಗೂ ನೋಡಿ, ನಿಮಗೇನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ನ ಕೂಡ ಕೊಡಿ. ಹಾಗೆಯೇ ಈ ಒಂದು ಪ್ರೊಫೈಲ್ ಅವ್ರದ್ದು ಏನು ಕಳಿಸಿದ್ರಲ್ಲ, ಅವರ ಒಂದು ಮೋರ್ ಇನ್ಫಾರ್ಮೇಷನ್ ಏನಾದರೂ ಬೇಕಾಗಿದ್ದರೆ ನೀವು ಚಾನಲ್ಗೆ ಜಾಯ್ನಿಂಗ್ ಕೂಡ ಆಗಬೇಕಾಗುತ್ತೆ. ಜಾಯ್ನಿಂಗ್ ಆದ ಪ್ರತಿ ಪರ್ಸನ್ಗೆ ಕೂಡ ಇವರ ಒಂದು ಡೀಟೇಲ್ಸ್ನ ಕೂಡ ಫಾರ್ವರ್ಡ್ ಮಾಡಲಿಕ್ಕಾಗಲ್ಲ. ಯಾಕಂದರೆ ಸಮ್ ಕ್ವಾಲಿಟೀಸ್ ಕೂಡ ಹೇಳಿದ್ದಾರೆ. ಸೊ ಆ ಒಂದು ಕ್ವಾಲಿಟೀಸ್ ನಿಮ್ಮ ಹತ್ರ ಇದ್ದರೆ ಖಂಡಿತವಾಗ್ಲೂ ನಾವು ಅವರಿಗೆ ಒಂದು ಡೀಟೇಲ್ಸ್ನ ಕೂಡ ಫಾರ್ವರ್ಡ್ ಮಾಡ್ತೇವೆ. ಆವಾಗ ಅವರೇನಾದರೂ ಅಗ್ರಿ ಆದರೆ ನಿಮ್ಮ ಒಂದು ಡೀಟೇಲ್ಸ್ನ ಕೂಡ ಅವರಿಗೆ ಅಪ್ಡೇಟ್ ಕೂಡ ಮಾಡ್ತೇವೆ. ಫ್ರೆಂಡ್ಸ್ ಬನ್ನಿ, ಇವರ ಒಂದು ಕಂಪ್ಲೀಟ್ ಮಾಹಿತಿ ಹೇಗಿದೆ ಅಂತೇಳಿ ತಿಳಿಸ್ತಾ ಹೋಗ್ತೇನೆ. ಜಿಲೇಬಿಗೆ ಒಂದು ಸುಖ ಸಿಕ್ಕರೆ 50,000 ತನಕ ನಿಮಗೆ ಸಹಾಯ ಕೂಡ ಮಾಡ್ತೇನೆ ಅಂತ ಹೇಳ್ಕೊಂಡಿದ್ದಾರೆ. ಅವರ ಹೆಸರು ತೇಜಸ್ವಿನಿ ಅಂತೇಳಿ. ಅವರ ಒಂದು ಸ್ವಂತ ಊರು ಬೆಳಗಾವಿ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಸ್ಟೇ ಇರೋದು ನಾಗರಭಾವಿಯಲ್ಲಿ ಅಂತೇಳಿ ಹೇಳ್ಕೊಂಡಿದ್ದಾರೆ. ವಯಸ್ಸು ಅವರಿಗೆ 35 ವರ್ಷ ಕಂಪ್ಲೀಟ್ ಕೂಡ ಆಗಿರುತ್ತೆ. ಯಜಮಾನರು ತಿಂಗಳಿಗೆ ಒಮ್ಮೆ ಮಾತ್ರ ಒಂದು ತೂತಿನ ಒಂದು ಸುಖ ನೋಡ್ತಾನೆ ಅಂತೇಳಿ ತಮ್ಮ ಒಂದು ಕಷ್ಟ ಹೇಳ್ಕೊಂಡಿದ್ದಾರೆ. ಕಾರಣ ಏನಪ್ಪ ಅಂದರೆ, ಅವರು ಜಾಸ್ತಿ ಮಾಡಿದರೆ ಆಲ್ಮೋಸ್ಟ್ ಅವರಿಗೆ ಒಂದು ಸ್ಟ್ರೋಕ್ ಆಗುವ ಒಂದು ಸಾಧ್ಯತೆ ಕೂಡ ತುಂಬಾ ಇದೆ. ಸೊ ಹಾಗಾಗಿ ಈ ಒಂದು ಕಾರಣ ಕೂಡ ಕೊಟ್ಟಿದ್ದಾರೆ. ತೂತಿನ ಒಂದು ಕಷ್ಟ ಹೇಗಿದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಯಾವಾಗಲೂ ಬೆರಳು ಹಾಕಿಲ್ಲ, ಅಂದರೆ ಆಲ್ಮೋಸ್ಟ್ ನನಗೆ ದಪ್ಪ ಆಗಿರುತ್ತೆ. ಸೊ ಆವಾಗ ಆಲ್ಮೋಸ್ಟ್ ಅವರಿಗೆ ಬೇಕು ಅಂತೇಳಿ ಅನಿಸುತ್ತೆ. ಸೊ ಹಾಗಾಗಿ ಇದೆಲ್ಲ ಕೂಡ ತಮ್ಮ ಒಂದು ತೂತಿನ ಒಂದು ಕಷ್ಟ ಅಂತೇಳಿ ಹೇಳ್ಕೊಂಡಿದ್ದಾರೆ. ಬಯಕೆ ಚೂಲು ತೀರಿಸುವ ಹಾಗೆ ಮಾಡಿದರೆ ನನ್ನ ಒಂದು ಗಂಡನನ್ನು ಆಲ್ಮೋಸ್ಟ್ ನಾನು ಜಾಸ್ತಿ ಅವರಿಗೆ ಕಾರ್ಸಲ್ಲ ಅಂತೇಳಿ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ 26x1 65 ಒಂದು ಸ್ಕ್ವೇರ್ ಫೀಟಲ್ಲಿ, ಆಲ್ಮೋಸ್ಟ್ 45 ಸ್ಕ್ವೇರ್ ಫೀಟಲ್ಲಿ ತಮ್ಮ ಒಂದು ಮನೇನ ಕೂಡ ಬಿಲ್ಡ್ ಮಾಡಿಕೊಂಡಿದ್ದಾರೆ. ಆ ಒಂದು ಡ್ರೀಮ್ ಹೌಸ್ನ ಒಂದು ಪ್ಲ್ಯಾನ್ ಮತ್ತು ರಿವ್ಯೂ ಕೂಡ ತೋರಿಸ್ತಾ ಹೋಗ್ತೇನೆ ಬನ್ನಿ. ಹಾಗೆಯೇ ಯಜಮಾನ ಆಲ್ಮೋಸ್ಟ್ ಮಾಡುವಾಗ ಹೀಗೆ ಒಂದು ತೊಂದರೆ ಆಗುತ್ತದೆ ಅಂತೇಳಿ ಒಂದು ಕಾರಣ ಹೇಳ್ಕೊಂಡಿದ್ದಾರೆ. ನಮ್ಮ ಸಂಬಂಧ ಇವತ್ತು ನಾಳೆ ಅದಲ್ಲ, ಬಟ್ ಒಂದೇ ಊರಿನಲ್ಲಿ ಇಬ್ಬರು ಕೂಡ ಪ್ರೀತಿ ಮಾಡಿದ್ವಿ. ದಿನಾಲೂ ರಾತ್ರಿ ಎಲ್ಲ ಚಟದಲ್ಲಿ ಇಬ್ಬರು ಕೂಡ ತೇಲಾಡ್ತಿದ್ವಿ, ಬರೀ ವಿಡಿಯೋ ಕಾಲಲ್ಲಿ. ಇಲ್ಲ ಅಂದರೆ ಆಲ್ಮೋಸ್ಟ್ ಅದನ್ನೆಲ್ಲ ಕೂಡ ತೋರಿಸೋದು, ಆ ಥರ ಎಲ್ಲ ಸುಖ ಅನುಭವಿಸ್ತಿದ್ವಿ. ಇವಾಗ ಗಂಡ ಮಾಡಲು ಅಂತ ಬಂದಾಗ ಅವರಿಗೆ ಆಲ್ಮೋಸ್ಟ್ ನಡೆದ ಒಂದು ಸಮಸ್ಯೆ ಆಗಿ ಅರ್ಧಕ್ಕೆ ಕೈ ಬಿಡುತ್ತಾನೆ. ಸೊ ಹಾಗಾಗಿ ಅವರು ಯಾವತ್ತೂ ಕೂಡ ನನ್ನ ಜೊತೆನೇ ಒಂದು ಸುಖ ನೋಡಲು ಅಂದ್ಕೊಂಡಿಲ್ಲ ಅಂತೇಳಿ ಹೇಳ್ಕೊಂಡಿದ್ದಾರೆ. ಫ್ರೆಂಡ್ಸ್ ಅಂದರೆ ಆಲ್ಮೋಸ್ಟ್ ಇವಾಗ ಅವರಿಗೆ ಯಾವತ್ತೂ ಕೂಡ ಅವರ ಜೊತೆಯಲ್ಲಿ ಸುಖ ನೋಡೋಕ್ಕೆ ಆಗ್ತಿಲ್ಲ ಅಂತೇಳಿ ಅವರು ಈ ಒಂದು ಡೀಟೇಲ್ಸ್ನ ಕೂಡ ಶೇರ್ ಮಾಡಿದ್ದಾರೆ. ನನ್ನ ಸಮಸ್ಯೆಗೆ ನೀನು ಯಾಕೆ ಕಷ್ಟ ಅನುಭವಿಸ್ತೀಯ ಅಂತ ಯಾರನ್ನಾದರೂ ನೋಡ್ಕೋ ಅಂತೇಳಿ ಅವರೇ ಒಂದು ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಫ್ರೆಂಡ್ಸ್ ಹಾಗೆಯೇ ಬನ್ನಿ, ಸುಖ ಪಡಿಸುವಂಥ ಒಬ್ಬ ಗಂಡು ಹೀಗಿದ್ದರೆ ಸಾಕು, ಬಟ್ ನಾನು ಮದುವೆ ಆಗಲ್ಲ, ನಿಮ್ಮ ಜೊತೆಯಲ್ಲಿ ಇರ್ತೇನೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಮನೆಗೆ ಬರುವಂಥ ಗಂಡು ಹೀಗೆ ಇದ್ದರೂ ಕೂಡ ಪರವಾಗಿಲ್ಲ, ಆದರೆ ಮಾಡುವಾಗ ಒಳ್ಳೆ ಒಂದು ಮಜಾ ಬರುವ ಹಾಗೆ ಮಾಡಬೇಕು, ಜೊತೆಗೆ ಕಪ್ಪಗೆ ಇದ್ದರೂ ಕೂಡ ನಡೆಯುತ್ತೆ, ಲಕ್ಷಣವಾಗಿರಬೇಕು. ಹಾಗೆಯೇ ರಾತ್ರಿ ಎಲ್ಲ ಮಾಡಿಸಿಕೊಳ್ಳುವ ಒಂದು ಬಯಕೆ, ಆದರೆ ಗಂಡ ನಾನು ಹೇಳಿದ್ದೀನಿ ಅಂತ ಹೀಗೆಲ್ಲ ಮಾಡ್ತಿದ್ದಾಳೆ ಅಂತೇಳಿ ಏನೇನೋ ಅನ್ಕೊತಾರೆ. ಸೊ ಹಾಗಾಗಿ ಬೆಳಗ್ಗಿನ ಜಾವದಲ್ಲಿ ಮಾತ್ರ ಸುಖ ಕೊಟ್ಟಲ್ಲಿ ತಿಂಗಳಿಗೆ ನಿಮಗೆ ಇಷ್ಟಂತೇಳಿ ಹಣ ಸಹಾಯ ಕೂಡ ಮಾಡ್ತೇನೆ ಅಂತೇಳಿ ಮಾಹಿತಿ ಕೂಡ ಹೇಳ್ಕೊಂಡಿದ್ದಾರೆ. ಫ್ರೆಂಡ್ಸ್ ಹಾಗೆಯೇ ಇದು ಅವರ ಒಂದು ಡ್ರೀಮ್ ಹೌಸ್ ಕೂಡ ಆಗಿರುತ್ತೆ. ಈ ಒಂದು ಮನೆ ನಾರ್ತ್ ಫೇಸಿಂಗ್ನ ಹೌಸ್ ಕೂಡ ಆಗಿರ್ತದೆ ಫ್ರೆಂಡ್ಸ್. ಹಾಗೆಯೇ ಇದರಲ್ಲಿ ಒಂದು ಹಾಲ್ ಮತ್ತು ಡೈನಿಂಗ್ ಮತ್ತು ಪೂಜಾ ರೂಮ್ ಆಗಿರ್ಬೋದು ಮತ್ತು ಮಾಸ್ಟರ್ ಬೆಡ್ರೂಮ್ ಆಗಿರ್ಬೋದು ಮತ್ತು ಕಿಚನ್ ಎಲ್ಲ ಕೂಡ ಸಪ್ರೇಟಾಗಿ ಕೂಡ ಮಾಡಿಕೊಂಡಿದ್ದೇವೆ ಅಂತೇಳಿ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಇದು ನೋಡಿ, ಅವರ ಹತ್ರ ಒಂದು ಓನ್ ಕಾರ್ ಕೂಡ ಇದೆ. ಈ ಒಂದು ಕಾರ್ ಮಾತ್ರ ತುಂಬಾ ಒಂದು ಸ್ಪೆಷಲ್ ಅಂತೇಳಿ ಹೇಳ್ಬೋದು. ಯಾಕಂದರೆ ಟೋಟಲಾಗಿ ಇದರಲ್ಲಿ ಆಲ್ಮೋಸ್ಟು 6 ಒಂದು ಸೀಟಿಗೆ ಕೂಡ ಒಂದು ಆಲ್ಮೋಸ್ಟ್ ಅವರಿಗೆ ಸೇಫ್ಟಿ ಅಂತೇಳಿ ಇದೆ. ಸೊ ಹಾಗಾಗಿ ತುಂಬಾ ಬೆಟರ್ ಅಂತೇಳಿ ಹೇಳ್ಬೋದು. ಹಾಗೆಯೇ ಏನಪ್ಪ ಅಂದರೆ, ಟೋಟಲಾಗಿ 6 ಒಂದು ಈ ಒಂದು ಇಯರ್ ಬ್ಯಾಗ್ ಏನಿದೆ ಅಲ್ಲ ಅದೆಲ್ಲ ಕೂಡ ಓಪನ್ ಆಗುತ್ತೆ. ಜೊತೆಲಿ ಫ್ಯಾಮಿಲಿ ಟ್ರಿಪ್ಪಿಗೆ ಮಾತ್ರ ತುಂಬಾ ಒಂದು ಸ್ಪೆಷಲ್ ವರ್ಷನ್ ಅಂತೇಳಿ ಹೇಳ್ಬೋದು. ಈ ಒಂದು ಸ್ಕೋಡಾ ಕುಷ್ಕ್ಯೂ ಅಂತೇಳಿ ಒಂದು ಕಾರ್ ಕೂಡ ಆಗಿರ್ತಿದ್ದಾರೆ ಫ್ರೆಂಡ್ಸ್. ಇದರ ಒಂದು ಆನ್ ರೋಡ್ ಪ್ರೈಸ್ ನೋಡೋದಾದರೆ ಒಂದು 13 to 20 lakh ತನಕ ಇದರ ಒಂದು ಆನ್ ರೋಡ್ ಪ್ರೈಸ್ ಕೂಡ ಆಗಿರ್ತದೆ ಅಂತೇಳಿ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಜೊತೆಲಿ ಹಾಗೆಯೇ ಇದರಲ್ಲಿ ಟೋಟಲಾಗಿ ಒಂದು 6 types ಆಫ್ ಒಂದು ಕಾರ್ ಕಲರ್ ಇದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಇವೇನು ನೋಡ್ತಿದ್ರಲ್ಲ ಇದೆಲ್ಲ ಕೂಡ ಕಲರ್ಸ್ ಕೂಡ ಹೌದು. ಯಾರಿಗಾದರೂ ಒಂದು ಫ್ಯಾಮಿಲಿ ಅಂತೂ ಆ ಥರ ಏನಾದರೂ ಡ್ರೀಮ್ ಇದ್ದರೆ ಖಂಡಿತವಾಗ್ಲೂ ನೀವು ಇದನ್ನು ಪರ್ಚೇಸ್ ಕೂಡ ಮಾಡ್ಬೋದು. ಇದಿಷ್ಟು ಅವರ ಒಂದು ಪ್ರೊಫೈಲ್ನ ಮಾಹಿತಿ ಆಗಿರುತ್ತೆ. ಪ್ರೊಫೈಲ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಇವರ ಒಂದು ಮೋರ್ ಇನ್ಫಾರ್ಮೇಷನ್ ಏನಾದರೂ ಬೇಕಾಗಿದ್ದರೆ ಖಂಡಿತವಾಗ್ಲೂ ನೀವು ಕಾಲ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ಥ್ಯಾಂಕ್ ಯು.